ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆರೆ ನಿಂತರು ಮಳೆ ಅಬ್ಬರಿಸ್ತಾ ಇದೆ. ಮಳೆ ನೀರು ಆಸ್ಪತ್ರೆಗೆ ನುಗ್ಗಿ ಅವಾಂತರ ಸೃಷ್ಟಿ ಮಾಡಿದೆ. ಕಾರವಾರ ಸರ್ಕಾರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಆಸ್ಪತ್ರೆಯ ಡಯಾಲಿಸಿಸ್ ಘಟಕ ಇರುವ ರೂಮಿಗೆ ನೀರು ನುಗ್ಗಿದೆ. ರೋಗಿಗಳು ಬಾರದಿರುವುದರಿಂದ ದೊಡ್ಡ ದುರಂತ ತಪ್ಪಿದೆ. ಎಲ್ಲ ಯಂತ್ರಗಳು ಮಳೆ ನೀರಿನಲ್ಲಿ ಮುಳುಗಿದೆ. ಯಂತ್ರಗಳಿಗೆ ನೀರಿನಿಂದ ತೊಂದರೆಯಾಗದಂತೆ ಇಡೀ ಕೋಣೆಯನ್ನು ನೀರು ಆವರಿಸಿದೆ. ಈಗ ಡಯಾಲಿಸಿಸ್ ಯಂತ್ರ ಇರುವ ಕೋಣೆಯಲ್ಲಿ ನುಗ್ಗಿರುವ ನೀರನ್ನು ಹೊರಹಾಕಲು ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ನೀರಿನ ಪ್ರಮಾಣ ಹೆಚ್ಚಾಗಿರುವುದರಿಂದ ನೀರು ಹೊರಹಾಕಲು ಸಾಧ್ಯವಾಗ್ತಾ ಇಲ್ಲ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆರೆ ನಿಂತರೂ ಕೂಡ ಮಳೆ ಕಡಿಮೆ ಆಗದಿರೋದ್ರಿಂದ ಇವತ್ತು ಆಸ್ಪತ್ರೆಯಲ್ಲೂ ಕೂಡ ನೆರೆ ನೀರು ಇವತ್ತು ಆವರಿಸಿದ ಸಾಕಷ್ಟು ರೀತಿ ತೊಂದರೆ ಆಗಿದೆ. ನಾವು ಕಾರವಾರದ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿದ್ದೇವೆ. ಇದು ವೈದ್ಯಕೀಯ ಮಹಾವಿದ್ಯಾಲಯದ ಒಂದು ಡಯಾಲಿಸಿಸ್ ಯಂತ್ರದ ಒಂದು ಘಟಕ ಇದು. ಈ ಒಂದು ಘಟಕಕ್ಕೆ ಇವತ್ತು ನೀರು ಆವರಿಸಿರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ಪರದಾಡ್ತಿದ್ದಾರೆ ಸಿಬ್ಬಂದಿಗಳು. ಇದೊಂದು ಡಯಾಲಿಸಿಸ್ ಯಂತ್ರಕ್ಕೆ ಹೋಗುವಂಥ ಒಂದು ದಾರಿ. ಈ ಒಂದು ದಾರಿಯಲ್ಲಿ ಅಂದರೆ ಯಂತ್ರದ ಕೊಠಡಿ ಮತ್ತು ಒಂದು ಆ ಒಂದು ಆವರಣದಲ್ಲೂ ಕೂಡ ನೀವು ಆವರಿಸಿದೆ. ಸಿಬ್ಬಂದಿಗಳು ಅಂದರೆ ನೀರನ್ನು ಹೊರಹಾಕಲಿಕ್ಕೆ ಹರಸಾಹಸವನ್ನು ಪಡಿತಾ ಇದ್ದಾರೆ. ಆದರೆ ಸಾಕಷ್ಟು ನೀರು ಅದರಲ್ಲೂ ಕೂಡ ಇದು ಟಾಯ್ಲೆಟು ಬೇರೆ ಬೇರೆ ಚರಂಡಿಗಳಿಂದ ಬಂದಂಥ ನೀರು ಇವತ್ತು ಆಸ್ಪತ್ರೆ ಆವರಣದಲ್ಲಿ ನುಗ್ಗಿರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ಪರದಾಡ್ತಿದ್ದಾರೆ. ಒಂದು 15ಕ್ಕೂ ಹೆಚ್ಚು ಸಿಬ್ಬಂದಿಗಳು ಇವತ್ತು ಪರದಾಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಈ ಒಂದು ಡಯಾಲಿಸಿಸ್ ಯಂತ್ರ, ಈ ಒಂದು ಯಂತ್ರ ಇರುವಂಥ ಒಂದು ಘಟಕದಲ್ಲೂ ಕೂಡ ನೀರು ಅಂದರೆ ಸಿಬ್ಬಂದಿಗಳು ನೋಡಿ ಯಾವ ರೀತಿ ಅವರು ಒಂದು ನೀರನ್ನು ಹೊರಹಾಕಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಆ ವಿಡಿಯೋದಲ್ಲಿ ಕಾಣ್ತಾ ಇದೆ. ಅಂದರೆ ನೀರು ಸಾಕಷ್ಟು ರೀತಿಯಲ್ಲಿ ಆವರಿಸಿಬಿಟ್ಟಿದೆ. ಅಂದರೆ ಮಳೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಈ ಒಂದು ಘಟಕಕ್ಕೆ ನೀರು ಆವರಿಸಿದೆ. ಅದು ಮುಖ್ಯವಾಗಿ ಅಂದರೆ ಈ ಒಂದು ಘಟಕದಲ್ಲಿ ಇರುವಂಥ ಒಂದು ಯಂತ್ರಗಳಿಗೂ ಕೂಡ ನೀರು ಒಂದು ತಾಗಿರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ತೊಂದರೆ ಇದೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ರೋಗಿಗಳು ಒಂದು ಡಯಾಲಿಸಿಸ್ ಯಂತ್ರಕ್ಕೆ ಬಾರದೇ ಇರೋದ್ರಿಂದ ಒಂದು ರೀತಿಯಲ್ಲಿ ರೋಗಿಗಳಿಗೆ ತೊಂದರೆ ಆಗಿಲ್ಲ. ಅಂದರೆ ಸಿಬ್ಬಂದಿಗಳು ಅಂದರೆ ಬೇರೆ ಬೇರೆ ಸಾಮಗ್ರಿಗಳನ್ನು ಬಳಸಿ ನೀರನ್ನು ಹೊರಹಾಕಲಿಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು ನಿರಂತರವಾಗಿ ಅಂದರೆ ಸಾಕಷ್ಟು ನೀರು ಆವರಿಸಿರೋದ್ರಿಂದ ಇಲ್ಲಿ ನೀರನ್ನು ಹೊರಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ. ಇದು ಡಯಾಲಿಸಿಸ್ ಯಂತ್ರ ಇರುವಂಥ ಒಂದು ಘಟಕ ಇದು. ಈ ಒಂದು ಘಟಕದಲ್ಲಿ ಯಂತ್ರಗಳ ಸಮೀಪನೂ ಕೂಡ ನೀರು ನುಗ್ಗಿರೋದ್ರಿಂದ ಯಂತ್ರಗಳಿಗೂ ಕೂಡ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗಿದೆ. ಆದರೆ ಎಲ್ಲ ಯಂತ್ರಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಅಂದರೆ ನೀರು ಆವರಿಸಿರೋದ್ರಿಂದ ಮುಖ್ಯವಾಗಿ ಏನು ಇವತ್ತು ರೋಗಿಗಳು ಇಲ್ಲದೇ ಇರೋದ್ರಿಂದ ಯಾವುದೇ ರೀತಿಯಲ್ಲಿ ಅಷ್ಟೊಂದು ತೊಂದರೆ ಆಗಿಲ್ಲ. ಆದರೆ ಇವತ್ತು ನೀರು ಭಾರಿ ಪ್ರಮಾಣದಲ್ಲಿ ಯಂತ್ರ ಇರುವಂಥ ರೂಮ್ಗಳಿಗೆ ನುಗ್ಗಿರೋದ್ರಿಂದ ಇಲ್ಲಿ ಸಾಕಷ್ಟು ರೀತಿ ತೊಂದರೆ ಆಗ್ತಾರೆ. ಸಿಬ್ಬಂದಿಗಳು ಅದನ್ನು ತಪ್ಪಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಆಗ್ತಾಯಿಲ್ಲ. ಯಾಕಂದರೆ ನೀರು ಅಷ್ಟೊಂದು ಪ್ರಮಾಣದಲ್ಲಿ ಈ ಒಂದು ಘಟಕದಲ್ಲಿ ಆವರಿಸಿರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗಿದೆ. ಒಟ್ಟಿನಲ್ಲಿ ಏನು ಈ ಒಂದು ಡಯಾಲಿಸಿಸ್ ಯಂತ್ರ ಘಟಕಕ್ಕೂ ಕೂಡ ಆವರಿಸಿರೋದ್ರಿಂದ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆಗಿದೆ. ಸಿಬ್ಬಂದಿಗಳು ಅವೆಲ್ಲವನ್ನು ಕೂಡ ಸ್ವಚ್ಛಗೊಳಿಸುವ ಒಂದು ಪ್ರಯತ್ನವನ್ನು ನಡೆಸಿದೆ. ಕಾರವಾರದಿಂದ ಕ್ಯಾಮರಾಮನ್ ಗಿರೀಶ್ ಜೊತೆ ಕೊಡ್ತೋಕೆ ಮಂಜು ಸುವರ್ಣ ನ್ಯೂಸ್.